ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಈಮೆ ಬನ್ನೇರುಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯ ಎರಡು ಶಾಲೆಗಳು ಸರ್ಜಾಪುರದ ಒಂದು ಶಾಲೆಗೆ ಬಾಂಬ್ ಹಾಕೋದಾಗಿ ಮೇಲ್ ಬಂದಿದೆ ಮತ್ತೆ ಮೂರು ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಈಮೆ ಬನ್ನೇರುಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯ ಎರಡು ಶಾಲೆಗಳು ಇನ್ನು ಸರ್ಜಾಪುರದ ಒಂದು ಶಾಲೆಗೆ ಬಾಂಬ್ ಹಾಕೋದಾಗಿ ಮೇಲ್ ಪೊಲೀಸರಿಗೆ ಮಾಹಿತಿ ನೀಡಿದ ಶಾಲಾ ಆಡಳಿತ ಮಂಡಳಿ ಈ ಕುರಿತಾಗಿ ಶಾಲಾ ಆಡಳಿತ ಮಂಡಳಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದೆ ರೆಡ್ ಬ್ರಿಡ್ಜ್ ಸ್ಕೂಲ್ ಗೆ ಬಾಂಬ್ ಬೆದರಿಕೆಯ ಮೇಲೆ ಪೊಲೀಸರಿಗೆ ಮಾಹಿತಿ ನೀಡಿದ ಶಾಲಾ ಆಡಳಿತ ಮಂಡಳಿ ಶಾಲೆಗೆ ದೌಡಾಯಿಸಿದ ಪೊಲೀಸರು ಬಾಂಬ್ ಮತ್ತು ಡಾಗ್ ಸ್ಕ್ವಾಡ್ ಶಾಲೆಯ ಒಳಗೆ ಹೊರಗೆ ಇಂಚಿಂಚು ಪರಿಶೀಲನೆ ಶಾಲೆಯ ಒಳಗೂ ಹಾಗೂ ಹೊರಗೂ ಇಂಚಿಂಚು ಪರಿಶೀಲನೆ ಬೆಳಗ್ಗೆ 6 ಶಾಲೆಗಳಿಗೆ ಇಮೇಲ್ ಬೆದರಿಕೆ ಹಾಕಿದ್ದರು ತಲೆನೋವಾಗಿದೆ ಬಾಂಬ್ ಬೆದರಿಕೆಯ ಇಮೇಲ್ ಈಗ ಮತ್ತೆ 3 ಶಾಲೆಗೆ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿದೆ ಬನ್ನೇರುಘಟ್ಟ ಠಾಣಾ ವ್ಯಾಪ್ತಿಯ 2 ಶಾಲೆಗೆ ಬೆದರಿಕೆ ಇಮೇಲ್ ಬಂದಿದ್ರೆ ಸರ್ಜಾಪುರದ 1 ಶಾಲೆಗೆ ಇಮೇಲ್ ರೆಡ್ ಬ್ರಿಡ್ಜ್ ಸ್ಕೂಲ್ ನಲ್ಲಿ ಬಾಂಬ್ ಟೆನ್ಷನ್ ನೋ ಟೆನ್ಷನ್ ಶಾಲೆಗೆ ದೌಡಾಯಿಸಿದ ಪೊಲೀಸರು ಬಾಂಬ್ ಮತ್ತು ಸ್ಕ್ವಾಡ್ ಡಾಗ್ ಸ್ಕ್ವಾಡ್ ಯಾವಾಗ ಇಮೇಲ್ ಬಂತೋ ತಕ್ಷಣವೇ ಆಡಳಿತ ಮಂಡಳಿ ಪೊಲೀಸರಿಗೆ ಮಾಹಿತಿಯನ್ನ ನೀಡುತ್ತೆ ಈ ವಿಚಾರ ತಿಳಿದ ತಕ್ಷಣ ಪೊಲೀಸರು ಕೂಡ ಸ್ಥಳಕ್ಕೆ ದೌಡಾಯಿಸುತ್ತಾರೆ ಶಾಲೆಯ ಒಳಗೂ ಹಾಗೂ ಹೊರಗೂ ಇಂಚಿಂಚು ಪರಿಶೀಲನೆಯನ್ನ ಮಾಡುತ್ತಾರೆ ಬೆಳಗ್ಗೆ 6 ಶಾಲೆಗಳಿಗೆ ಈಗ ಮತ್ತೆ 3 ಶಾಲೆಗಳಿಗೆ ಬಾಂಬ್ ಬೆದರಿಕೆ ಇಮೇಲ್ ಬಂದಿದೆ ಬಾಂಬ್ ಬೆದರಿಕೆ ಕೇಸ್ ಬೆನ್ನು ಹತ್ತಿದ ಪೊಲೀಸರಿಗೆ ಸಿಕ್ಕಿತ ಕುರುಹು ಬಾಂಬ್ ಬೆದರಿಕೆ ಕೇಸ್ ಬೆನ್ನು ಹತ್ತಿದ ಪೊಲೀಸರಿಗೆ ಸಿಕ್ಕಿತ ಕುರುಹು ಇಮೇಲ್ ಐಪಿ ಅಡ್ರೆಸ್ ಪತ್ತೆ ಹಚ್ಚಿದ ಖಾಕಿ ಟೀಮ್ ಅಮೆರಿಕದ ಕ್ಯಾಲಿಫೋರ್ನಿಯಾದಿಂದ ಬಂದಿರುವ ಇಮೇಲ್ ಅಂತೆ ಇಮೇಲ್ ಪರಿಶೀಲನೆ ವೇಳೆ ಅಮೆರಿಕ ಐಪಿ ಅಡ್ರೆಸ್ ಪತ್ತೆ ಇಮೇಲ್ ಪರಿಶೀಲನೆಯ ವೇಳೆ ಅಮೆರಿಕದ ಕ್ಯಾಲಿಫೋರ್ನಿಯಾದಿಂದ ಬಂದಿದೆ ಮೇಲ್ ಅನ್ನುವಂತದ್ದು ಪತ್ತೆಯಾಗಿದೆ ಕಾರಣ ಐಪಿ ಅಡ್ರೆಸ್ ಹೆಣ್ಣೂರಿನ ವಿನ್ಸೆಂಟ್ ಸ್ಕೂಲ್ ನಲ್ಲಿ ತಪಾಸಣೆ ನಡೆಸಿದ ಖಾಕಿ ತಪಾಸಣೆ ಮುಗಿಸಿ ತೆರಳಿದ್ದಾರೆ ಹೆಣ್ಣೂರು ಪೊಲೀಸರು ಬಾಂಬ್ ಬೆದರಿಕೆ ಕೇಸ್ ಬೆನ್ನತ್ತಿದ ಪೊಲೀಸರಿಗೆ ಹಾಗಾದ್ರೆ ಸಿಕ್ಕಿತ ಕುರುಹು ಇಮೇಲ್ ಐಪಿ ಅಡ್ರೆಸ್ ಪತ್ತೆ ಹಚ್ಚಿದ ಖಾಕಿ ಟೀ ಅಮೆರಿಕದ ಕ್ಯಾಲಿಫೋರ್ನಿಯಾದಿಂದ ಇಮೇಲ್ ಬಂದಿದೆ ಅನ್ನುವಂಥದ್ದು ಗೊತ್ತಾಗಿದೆಯಂತೆ ಅಮೆರಿಕ ಐಪಿ ಅಡ್ರೆಸ್ ಪತ್ತೆ ಆಗಿದೆ ಹೆಣ್ಣೂರಿನ ವಿನ್ಸೆಂಟ್ ಸ್ಕೂಲ್ನಲ್ಲಿ ತಪಾಸಣೆ ನಡೆಸಿದಂತಹ ಖಾಕಿ ಈಗ ವಾಪಸ್ ತೆರಳಿ ಬೆಳಗ್ಗೆ 6 ಶಾಲೆಗಳಿಗೆ ಅನಾಮಿಕನ ಬಾಂಬ್ ಬೆದರಿಕೆಯ ಇಮೇಲ್ ಈಗ ಮತ್ತೆ 3 ಶಾಲೆಗಳಿಗೆ ಇಂತಹ ಇಮೇಲ್ ಬಂದಿದೆ ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ ಕಿರಣ್ ಈ ಅನಾಮಿಕನ ಬಾಂಬ್ ಬೆದರಿಕೆಯ ಇಮೇಲ್ ಕುರಿತಾಗಿ ಏನು ಅಪ್ಡೇಟ್ ಸದ್ಯಕ್ಕೆ ಪೊಲೀಸರಿಗೆ ಸಿಕ್ಕಿರುವಂತದ್ದು ಏನು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಖಂಡಿತ ವೀಣಾ ಬೆಂಗಳೂರಿನಲ್ಲಿ ಸೇರಿದಂತೆ ಸುಮಾರು 9 ಕಡೆ ಶಾಲೆಗಳಿಗೆ ಇಮೇಲ್ ಮೂಲಕ ಬಾಂಬ್ ಬೆದರಿಕೆ ಕರೆ ಬಂದಿದ್ದು ಇಲ್ಲಿ ಪೊಲೀಸರು ತಪಾಸಣೆ ನಡೆಸ್ತಾ ಇದ್ದಾರೆ ಈ ಮಧ್ಯೆ ಐಪಿ ಅಡ್ರೆಸ್ ಆಧಾರದ ಮೇಲೆ ಅದರ ಲೊಕೇಶನ್ ಎಲ್ಲಿಂದ ಮೇಲ್ ಬಂದಿದೆ ಅನ್ನೋದನ್ನ ಸೈಬರ್ ಪೊಲೀಸರು ಪತ್ತೆ ಹಚ್ಚಿರ್ತಕ್ಕಂಥದ್ದು ಅದು ಏನ್ ಇಮೇಲ್ ಬಂದಿದೆ ಅದು ಅಮೆರಿಕದ ಕ್ಯಾಲಿಫೋರ್ನಿಯಾದಿಂದ ಐಪಿ ಅಡ್ರೆಸ್ ಮೂಲಕ ಬಂದಿದೆ ಮೇಲ್ ಅನ್ನೋದು ಈಗ ಪೊಲೀಸ್ ತನಿಖೆ ವೇಳೆ ಗೊತ್ತಾಗಿರ್ತಕ್ಕಂಥದ್ದು ನಕಲಿ ಐಪಿ ಅಡ್ರೆಸ್ ಅನ್ನ ಬಳಸಿ ಏನು ಇಮೇಲ್ ಮಾಡಿರೋ ಸಾಧ್ಯತೆ ಇದೆ ಅಂತ ಹೇಳಿ ಪೊಲೀಸರು ಹೇಳ್ತಾ ಇದ್ದಾರೆ ಸದ್ಯ ಆ ಐಪಿ ಅಡ್ರೆಸ್ ಯಾರ ಹೆಸರಲ್ಲಿದೆ ಏನ್ ಯಾಕೆ ಮಾಡಿದ್ರು ಈ ತರ ಅನ್ನೋದ್ರ ಬಗ್ಗೆನೂ ಸಹ ಐಪಿ ಪ್ರೊವೈಡರ್ ಏನಿರ್ತಾರೆ ಸರ್ವರ್ ಪ್ರೊವೈಡರ್ ಮೂಲಕ ಮಾಹಿತಿ ಕಲೆ ಹಾಕೋದಕ್ಕೆ ಪೊಲೀಸರು ಮುಂದಾಗಿರ್ತಕ್ಕಂಥದ್ದು ಸದ್ಯ ಅಮೆರಿಕದಿಂದ ಬಂದಿರೋದು ಅಂತ ಹೇಳಿ ಈಗ ಕನ್ಫರ್ಮ್ ಆಗಿರ್ತಕ್ಕಂಥದ್ದು ಹಿರಿಯ ಪೊಲೀಸ್ ಅಧಿಕಾರಿಗಳು ಸಹ ಇದ್ರ ಬಗ್ಗೆ ಸಹ ಕನ್ಫರ್ಮ್ ಮಾಡಿದ್ದಾರೆ ಇನ್ನು ಹೆಣ್ಣೂರಿನ ವಿನ್ಸೆಂಟ್ ಪೊಲೆಟಿ ಸ್ಕೂಲ್ ನಲ್ಲಿ ಇದುವರೆಗೂ ಸಹ ತಪಾಸಣೆ ನಡೆಸಲಾಯಿತು
ಡಾಗ್ ಸ್ಕ್ವಾಡ್ ಬಾಂಬ್ ಸ್ಕ್ವಾಡ್ ಸೇರಿದಂತೆ ಎಲ್ಲಾ ತಪಾಸಣೆ ನಡೆಸಲಾಯಿತು. ನಂತರ 800 ಪೊಲೀಸರು ಈಗ ತಪಾಸಣೆ ನಡೆಸಿ ಯಾವುದೇ ರೀತಿ ಅನುಮಾನಾಸ್ಪದ ವಸ್ತು ಅಥವಾ ಸ್ಫೋಟಕ ವಸ್ತು ಬಾಂಬ್ ಮಾದರಿಯ ವಸ್ತು ಯಾವುದು ಸಿಕ್ಕಿಲ್ಲ ಅಂತ ಹೇಳಿ ಮಾಹಿತಿ ಕೊಟ್ಟರು. ನಂತರ ಈಗ ಏನು ಶಾಲೆಯಿಂದ ಹೊರ ನಡೆದಿರ್ತಕ್ಕಂಥದ್ದು. ಇನ್ನು ಮತ್ತೊಂದೆಡೆ ಬೆಂಗಳೂರಿನಲ್ಲಿ 5 ಕಡೆ ಮತ್ತೆ ಬೆಂಗಳೂರು ಗ್ರಾಮಾಂತರದಲ್ಲಿ 4 ಶಾಲೆಗಳಲ್ಲಿ ಇದೇ ರೀತಿ ಮೇಲ್ ಬಂದಿರೋದು ಪತ್ತೆಯಾಗಿರ್ತಕ್ಕಂಥದ್ದು. ಎಬ್ಗೋಡಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಬಿಜಿನರ್ ಇಂಟರ್ನ್ಯಾಷನಲ್ ಸ್ಕೂಲು, ಬನ್ನೇರ್ಘಟ್ಟದ ರೆಡ್ ಬ್ರಿಡ್ಜ್ ಸ್ಕೂಲು ಮತ್ತೆ ಸರ್ಜಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ಸ್ಕೂಲ್ಗೆ ಕುನ್ ಕ್ಯಾಮ್ ಕೋಲಂ ಅಂತ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಬೆದರಿಕೆ ಬಂದಿದೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.